ಈ ಜಗತ್ತಿನಲ್ಲಿ ಬದುಕೋಕೆ ಬೇಕಾಗಿರೋದು ಸತ್ಯ, ನ್ಯಾಯ, ನೀತಿ, ಪುಣ್ಯ. ಅಲ್ಲಲ್ಲಲ್ಲಲ್ಲಲ್ಲ. ದುಡ್ಡು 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 ದುಡ್ಡು. ಈ ಜಗತ್ತಿನಲ್ಲಿ ದುಡ್ಡು ಅಂದಿದ್ರೆ ಏನು ಬೇಕಾದ್ರೂ ಪಡಿಬಹುದು. ಈ ಸಮಾಜದಲ್ಲಿ ನಡೆಯುತ್ತಿರುವ ಕೈ ಸತ್ಯ ಇದು. ದೇವರ ಗುಡಿಗೆ ಹೋಗಿ ಬಸವಣ್ಣನ ಮೂರ್ತಿಗೆ ಪೂಜೆ ಮಾಡುತ್ತಿರುವ ಈ ಜನರು ಅದೇ ಬಸವಣ್ಣ ಮಗಿಲಿಯ ಬಾಗಿಲಲ್ಲಿ ಬಂದರೆ ಕಲ್ಲು ಬಡಿಗೆಯಿಂದ ಹೊಡೆದು ಕಳಿಸುತ್ತಾರೆ. ಇದೇ ಮೂರ್ಖ ಜನರು. ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯವನ್ನೇ ಕಟ್ಟಿ ಪುಟ್ಟಂತರ ಲೋಕವನ್ನೇ ಕಟ್ಟಬೇಕೆಂದು ಹಠ ತೊಟ್ಟಿರುವ ಈ ಮನೋಹರನ ಮಹಾತ್ವಾಕಾಂಕ್ಷೆಗೆ ಮನಸ್ಸೆಂಬುದು ಮಂಗವಾಗಿ ಕೆರಳಿ ಆ ಅರಳಿದ ಪುಷ್ಪಲಕ್ಷ್ಮಿಯಂತೆ ಹರ್ರೆ ಹಾಯ್ದು ಹೋಯ್ತಲ್ಲ. ವಾರೆ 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 ವಾ. ಏನವಳ ರೂಪ ಲಾವಣ್ಯದ ಸಿಂಗಾರದ ಯಾವ ಮತ್ತಿನಲ್ಲಿ ಅವಳ ರೂಪವನ್ನೇ ಕೆತ್ತಿ ಕಳಸರಬೇಕು ಸೃಷ್ಟಿಕರ್ತ ಬ್ರಹ್ಮ. ಅವಳ ಸೊಂಟದ ಸೌಂದರ್ಯ, ಅವಳ ಕಂಠದ ಮಾಧುರ್ಯ, ಅವಳ ಕೆಂಪ ತುಟಿಗಳನ್ನು ನೋಡಿ ಹುಚ್ಚನಾಗಿ ಎಚ್ಚರ ತಪ್ಪಿಗೆ ಹೋಗಿದ್ದಾನೆ. ಈ ಮನೋಹರ ಲಕ್ಷ್ಮೀ ನಿನ್ನ ರೂಪದ ಸೌಂದರ್ಯವನ್ನು, ನಿನ್ನ ಉಪ್ಪು ತಗ್ಗುಗಳ ನಡುವೆ
ಕಾಮನ ಬಿಲ್ಲಿನಂತೆ ಮಿಂಚುತ್ತಿರುವ ಶಂಭೋಲಿಂಗನ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನ ಪಟ್ಟದ ರಾಣಿಯಾಗಿ ಸ್ವೀಕರಿಸಿದ್ದರೆ मेरा नाम खतर खलनायक ನಾನು ಹರಡೆ ಅಲ್ಲ. ले शिवा, ले चंद्रा. अन्ना अन्ना आपका हीरो था अन्ना. कैसा दिखता हूँ रे मैं? अन्ना अन्ना आपका हीरो दिखता अन्ना. आप तो विलन दिखते ना. मैं विलन. ये नाटक का भाषा मैं विलन. ರಣರಂಗ. ಈ ಮನೋಹರನ ಮನವಿಲಾಸದಂತೆ ನಿನ್ನೆ ನಡೆಯಿತು. ಆ ವೀರ ಧರ್ಮನ ಬಾಳಿನಲ್ಲಿ ಕದನ ರಂಗ. ಈ ರಣರಂಗದ ಚದುರಂಗದಲ್ಲಿ ಅವರ ಮರಣ ಮೃದಂಗ. ನಾನು ಬಾರಿಸಬೇಕಾದರೆ ಮೊದಲು ಆ ಶಶಿಗೆ ಊದಿಸಿದರನೆ ಕೈಲೆ ಶಬ್ದ. ಆ ವೀರ ಧರ್ಮರೇದೆಗೊತ್ತು ಸೆಡೆದು ನಿಲ್ಲಬೇಕು. ಅಂದಾಗ ಸಫಲವಾಗುತ್ತದೆ. ಈ ಮನೋಹರಣದ ಮಾಸ್ತರದ ಬಯಕೆ 18ರ ಹಸುಳೆಯಾಗಿ ನನ್ನ ಕೈಯಿಂದ ನುಸುಳಿ ಬದುಕುತ್ತರ ಆ ಲಕ್ಷ್ಮಿಯನ್ನು ನನ್ನ ಕೈಗೆ ಎತ್ತಿಕೊಂಡು ಕುಸುಮ ಕೋಮಲದ ಅವಲಂಗ ಸುಖ ಸವೆದು ಆ ನಂತರ ಅವರಿವರ ಬಾಳಿಗೆ ಕತ್ತಲೆ ಕೊಯ್ದು ನಾನೇ ತ್ರಿವಿಕ್ರಮನಾಗಿ ಮೆರೆಯದಿದ್ದರೆ मेरा नाम खतरनाक खलनायक विलन मनोहर.
ನಿನ್ನ ನನಗೆ ಸಿಗದಂಗೆ ಕಣ್ಣು ಮಾಡಿಟ್ಟರು ಆ ಬ್ರಹ್ಮನೇ ನಿನ್ನ ಹಣೆ ಬರಹ ಬೇರೆ ಬರೆದಿಟ್ಟರು ಜನ್ಮವ ಪಡೆದು ಹುಟ್ಟಿ ಬಂದಳು ಬರುವೆ ಈ ಮಾಟ ನನ್ನ ಹೆಸರು ಕೂಗ್ತಾ ಇದೀಯ? ಯಾರೋ ನೀನು? ನಾನು ಬೇರೆ ಯಾರು ಅಲ್ಲ, ನಿಮ್ಮಣ್ಣನ ಸ್ನೇಹಿತ ಮನೋಹರ. ಗೊತ್ತಾಯ್ತು. ನೀನ್ ಇಲ್ಲಿಗೆ ಬಂದಿರುವ ಕಾರಣ, ನೀನೇಕೆ ಇಲ್ಲಿಗೆ ಬಂದಿರುವೆ? ಇದಕ್ಕೆ ಯಾವ ತುಂಬಿಯಾದರೂ ಬಂದು ತುಂಬಿಸಬಹುದೆಂದು ನಾನೇ ಓಡಿ ಬಂದೆ. ಈ ನಿನ್ನ ರಕ್ಷಣೆಗಾಗಿ. ಓಹೋ, ಆಯ್ತು, ರಕ್ಷಣೆ ಕೊಟ್ಟಾಯ್ತಲ್ಲ, ಸಾವಿನಿಂದ ಹೊರಟು ಹೋಗ್ಬಹುದು. ಹೊರಟು ಹೋಗಲು ಬಂದಿಲ್ಲ, ಕತ್ತಲೆ ಆಗಿರುವ ಈ ನಿನ್ನ ಬಾಳಿಗೆ ಬೆಂಕಿಯ ಬೆಳಕು ತರಿಸಿ ನಿನ್ನ ಬಾಳನ್ನೇ ಬೆಳಗಲು ಅವತರಿಸಿ ಬಂದಿದ್ದೇನೆ. ಏ ಮೂರ್ಖ, ಏನೋ ಮಾತನಾಡ್ತಾ ಇದ್ದೆ ನೀನು? ನಾನು ಯಾರು? ಈ ಊರಿಗಿನ MLA ವೀರಗೌಡನ ತಂಗಿ ಇದ್ದೇನೆ. ನೀನು ನೀನು ನನ್ನ ಕೊರಳಿಗೆ ತಾಳಿ ಕಟ್ತೀಯಾ? ಎಲ್ಲೋ ನಿನಗೆಲ್ಲೋ ಭ್ರಮೆ ಹಿಡಿದಿದ್ದು ಕಾಣಿಸುತ್ತೆ. ಭ್ರಮೆ? ಜನಾರ್ದದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ? ಹೇ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರ್ಬೋದು, MLA ತಂಗಿನೇ ಆಗಿರ್ಬೋದು, ಆದರೆ ನನ್ನ ಕಟ್ಟಳೆಯ ಕಾಮ ಪ್ರೇಮಕ್ಕೆ ಇದ್ಯಾವ ಸಮವಲ್ಲ. ಸುಮ್ಮನೆ ಲೋಕಲಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನೇ ನಿನ್ನ ಸತಿ ಎಂದು ಒಪ್ಪಿಬಿಡು. ಕಟ್ಟು ಬಿಡುವೆ ನಿನ್ನ ಕೊರಳಿಗೆ ಈ ತಾಳಿ. ಸಾಧ್ಯವೇ ಇಲ್ಲ. ಪ್ರೀತಿ ಪ್ರೇಮವಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪುಗೆ ಸ್ಮಶಾನಕ್ಕೆ ಸಮಾನ. ಹಾಗೆ ನೀನು ನನ್ನ ಕೊರಳಿಗೆ ತಾಳಿ ಕಟ್ಟುವಿನೇ ಎಂದು ಮುಂದೆ ಬಂದಿದ್ಯಾದ್ರೆ ಈ ನಿನ್ನ ತಾಳಿ ನನ್ನ ಕೊರಳಿಗೆ ನೇಣು ಹಾಕಿದ ಸಮಾನ. ನಾನು ಕಟ್ಟುತ್ತಿರುವ ಈ ತಾಳಿ ನೀನು ಹಗ್ಗಕ್ಕೆ ಸಮಾನ. ಮಧುರ ಭಾವನೆಗಳಿಂದ ಆಗಿದ ಮದುವೆ ಮಾಸನಕ್ಕೆ ಸಮಾನ. ಲಕ್ಷ್ಮೀ ಲಕ್ಷ್ಮೀ ಲಕ್ಷ್ಮೀ, ಈ ನಿನ್ನ ಕೆಟ್ಟ ಆಲೋಚನೆಗಳನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ನೀನು ಬೇಗ ಎದ್ದು ಬಾ. ಸದ್ಭಾವನೆ ತುಂಬಿಕೊಂಡಿರುವ ಈ ಚೆಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯದಿ ಅಂಗಳದಿ ಚಿಟ್ಟಿ ನಾನಾಗುವ. ನನ್ನ ಅಂತರಾಳದಲ್ಲಿ ಅಡಗಿದ ದೇವತೆ ನೀನಾಗು. ಬಾ ಬಾ ಬಾ. ದೂರ
ಸರಿ ನಿಂತು ಮಾತನಾಡೋ ದುರಾತ್ಮ. ನಿನ್ನ ಕಣ್ಣಿಗೆ ಹೆಣ್ಣುಗಳೆಂದರೆ ಭೋಗದ ವಸ್ತು ಎಂದು ತಿಳಿದುಕೊಂಡಿರುವೇನೋ? ಒಂದು ವೇಳೆ ನೀನೇನಾದ್ರೂ ಹಾಗೆ ತಿಳಿದುಕೊಂಡಿದ್ದೆ ಆದ್ರೆ ನಿನ್ನ ಕೊರಳನ್ನು ಕೊಯ್ಯುವ ದುರ್ಗೆ ನಾನಾಗುತ್ತೆ. ಎಚ್ಚರ. ನನ್ನ ಪಾಲಿನ ದುರ್ಗೆ ಎಚ್ಚರ ಎಚ್ಚರ ಎಂದು ಚುಚ್ಚು ಮಾತನಾಡುವ ಹುಚ್ಚು ಹೆಣ್ಣೆ. ಇಲ್ಲಿ ಕೇಳು, ದುರ್ಗಾಶಕ್ತಿಯ ಹೆಣ್ಣುಗಳ ಕಥೆಯನ್ನು. ಸುರಸುಂದರಾಂಗನಂತಹ ಗಂಡ ತನ್ನ ಹತ್ತಿರದಲ್ಲೂ ಕೂಡ ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡು ಹಾದರ ಮಾಡೋ ಹಾದರಗಿತ್ತಿಯರಷ್ಟಿಲ್ಲ. ಈ ನಿನ್ನ ಹಳ್ಳ ಕಟ್ ಸಮಾಜದಲ್ಲಿ ಶ್ರೀರಾಮನಂತ ಗಂಡ ಮನೆಯಲ್ಲಿದ್ದರೂ ಕೂಡ ದುಡಿದು ಕೊಡುತ್ತಿರುವಾಗ ಏನು ಅರಿಯದ ಗಂಡನಿಗೆ ಸಿಕ್ಕಾಪಟ್ಟಿ ಸಾರಾಯಿ ಕುಡಿಸಿ ನೆಪ ಮಾಡಿ ತವರು ಮನೆಗೆ ಓಡಿ ಹೋಗಿ ಮಿಂಡನೊಂದಿಗೆ ಚಕ್ಕಂದವಾಡಿ ಹಾದರ ಮಾಡೋ ಹಾದರಿಗಿತ್ತಿರಷ್ಟಿಲ್ಲ ಈ ನಿನ್ನ ಮೂರ್ಖ ಸಮಾಜದಲ್ಲಿ. ಈಗ ನೀನು ನನ್ನ ಮಾತನ್ನು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆಯನ್ನೇ ಬರೆದು ಬಿಸಾಕುವೆ. ಇದೇ ಹಾಳು ಸಮಾಜದಲ್ಲಿ ಮೊದಲು ನೀನು ಎಚ್ಚರ. ಏನೆಂದೋ ರಾಕ್ಷಸ, ಈ ನಿನ್ನ ಗೊಡ್ಡು ಬೆದರಿಕೆಗೆ ಹೆದರಿ ಸ್ವಚ್ಛವಾದ ಶೀಲವನ್ನು ಕಳೆದುಕೊಳ್ಳಲಿಕ್ಕೆ ನಾನಿನ್ನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡುಳ್ಳ ನಾಡೇಗೌಡನ ಮಗಳಿದ್ದೇನೆ. ಬಾರು ಬಣ್ಣದಾಗಿ ಮುಂದಕ್ಕೆ. ನನ್ನ ಗಂಡಸ್ತನಕ್ಕೆ ಸವಾಲ. ಕೊಂಡೆ ಮಂಡೆ ಎಲ್ಲಿದೆಯಾ ನಿನ್ನ ಕೊಂಡೆ? ಕೊಂಡೆ ಅನ್ನುವುದು ಕಣಕಣ ಕಿಂಡಿಯಲ್ಲ, ದೇವರ ಮಾಡಿರುವ ಉಂಡಿಯಲ್ಲ, ಬಕಾಸುರ ಪಕ್ಷಗಳ ಭೋಜನೆಯ ಬಂಡೆಯಲ್ಲ ಲಕ್ಷ್ಮಿ. ಈ ಗಂಡಸ್ತನದ ಯೋಲಂತಿಸಿನ ನಿನಗೊಂದ್ಸಲ ಶಾಖ ಸೋಕಿದರ ಅದು ಈ ವೀರಾದಿ ವೀರನಿಗೆ ಎಲೆ ಸೊಕ್ಕಿನ ಹೆಣ್ಣೆ. ಬೇಡ, ನಿನ್ನ ಕೈ ಮುಗಿದು ಬೇಡಿಕೊಳ್ತೀನಿ. ನನಗೇನು ಮಾಡಬೇಡ, ಬಿಟ್ಬಿಡು ನನ್ನನ್ನು. ಯಾರಾದ್ರೂ ಕಾಪಾಡಿ. ಜಡೆಗೆ ಮಲ್ಲಿಗೆ ಹೂವು ಮುಡಿದುಕೊಂಡು ಮುಸುರೆ ತಿಕ್ಕುವ ನೀನು ಹೆಣ್ಣು. ನಿನಗೆ ಇಷ್ಟಿರಬೇಕಾದರೆ ತೋಡೆ ತಟ್ಟಿ ಮೀಸೆ ತಿರುಗಿಸುವ ಗಂಡಸು ಕಣೆ ನಾನು. ನನಗೆಷ್ಟಿರಬೇಡ.
ಟಿಗರ್ ಮೇಲೆ ಬೇರ್ಲಿಟ್ಟವ್ರಲ್ಲ ಶೂಟ್ರ್ ಆಗಲ್ಲ, ಹುಡುಗಿ ಮೇಲೆ ಕೈ ಇಟ್ಟರಲ್ಲ ಗಂಡಸರಾಗಲ್ಲ. ನನ್ನ ಯೋಗ್ಯತೆ ಏನು ಅಂತ ನನ್ನ ಪ್ರೀತಿಸೋರ್ ಬಿಟ್ಟ ನಿನ್ನಂತ ಗಂಡ ಗೊತ್ತಾಗಲ್ಲ. ಹೇಳಿ ನನ್ನ ಮಗನೇ, ಕೈ ಬಿಡಲ್ಲ ನೀನ್ ಪ್ರಯೋಜನ. ಜಿಂಚಾಕ್ ರೇ ಜಿಂಚಾಕ್, ಬಾವು ಕಾಣಿಸ್ಬಿಡ್ತೀನ. ಈ ಮದ ಏರಿದ ಮದ್ದಾನೆ ಮುಂದೆ ಇಂಥ ಹೆಣ್ಣಾನೆ ಸಿಕ್ಕರೆ ಅದರ ಗಂಡಸ್ತನದ ಪವರು ತೋರ್ಸದೆ ಸುಮ್ಮನೆ ಬಿಡ್ಬಿಡುತ್ತೆ. ಅಂತಾದರಲ್ಲಿ ನೀನು ನನ್ನ ಗಂಡಸ್ತನದ ಬಗ್ಗೆ ಮಾತನಾಡಿದರೆ ನಿನ್ನಲ್ಲಿ ಇರೋ ಗಂಡನರನೆ ಕಟ್ ಮಾಡಿ ಸಂಡನಾಗಿ ಮಾಡಿಬಿಡ್ತಾನೆ. ಈ ನನ್ನ ಸವಾಲಿನಲ್ಲಿ ಜವಾಬ್ ಕೊಡಲು ಕುತ್ತ ಕಾಶೆ ಬಾಕೋಯರೇ. ಹೇಳಿ ನನ್ನ ಮಗನೇ, ಗಂಡು ಸಾದವನು ಇನ್ನೊಬ್ಬರು ಮಾನ ತೆಗೆದು ಮಾಜಾ ತಗೊಳ್ದಲ್ಲ, ತನ್ನ ಪ್ರಾಣ ಕೊಟ್ಟಾದರೂ ಸರಿ, ಇನ್ನೊಬ್ಬರು ಮಾನ ಪ್ರಾಣ ಕಾಪಾಡ್ದಲ್ಲ ಅವನು ನಿಜವಾದ ಗಂಡಸು ಅಂದ್ರೆ. अरे बेटा बहादुर लोग कभी भागते नहीं, तेरे जैसे हिजड़े का भागाता. ಭಾರತದ ಗರ್ತಿ ನಾರಿಯರ ಆ ಗರ್ತಿತನಕ್ಕೆ ಧಕ್ಕೆ ಮಾಡಕ್ಕೆ ಬಂದ್ರ ಅವರ ರುಂಡವನ್ನ ಕತ್ತರಿಸಿ ನಾರಿ ನಾಯಿಗಳಾಕು ಬಂದ್ವಾ ಈ ಗುರಿಗಾರ ಬೀರ ವೀರ ಸಂಗೊಳ್ಳ ವಂಶದ ಶೂರ. जादू करने के लिए लौटी चाहिए, लौटी करने के लिए बैटरी चाहिए. ये तेरा टगर को मारने के लिए कुर्बानी का तलवार चाहिए बेटा, कुर्बानी का तलवार चाहिए. ಲೇ ವೀರ್ಯ, ಸತ್ತು ಹೋದರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹೆಮ್ಮೆಯನ್ನು. ಶೂರ ಶೂರ ಎಂದು ತಟ್ಟಿ ನಿಂತರೆ ಎಂದು ಜೀವಂತವಾಗಿ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ये लड़की का हाथ छोड़को, कुत्ते तो भाग जा रहे कुत्ते. ಕುತ್ತೆ ಔಲಾದ್ ಅಪ್ಪನಿಗೆ ಎಷ್ಟು ಜನ ಮಕ್ಕಳಿದ್ರು ಪರವಾಗಿಲ್ಲ, ಆದರೆ ಮಕ್ಕಳಿಗೆ ಒಬ್ಬನೇ ತಂದೆ ಆಗಿರ್ಬೇಕು. ಹಾಗೇನೆ ಈ ನಾಟಕದಲ್ಲಿ ನಿನ್ನಂತ ಸಾವಿರಾರು ಕೇಳಕ್ ಬಂದ್ರು ಅವರಿಗೆಲ್ಲ ಅಪ್ಪ ನಾನು. ಹೇಳಿ ನನ್ನ ಮಗನೇ, ನಿನ್ನಂತ ಹೇಳಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈಗೆ ಬಿಟ್ಟೋಗಲ್ಲ. ನಾನೇನು ಹೇಳಿ ಅಲ್ಲ, ಹೆಣ್ಣಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹಣ್ಣು ನಮ್ಮ ಕರ್ನಾಟಕದ ಬಾವುಟ. ಹೆಣ್ಮಕ್ಳು ಹಚ್ಕೋ ಅರ್ಶಿನ ಕುಂಕುಮನೆ ನಮ್ಮ ದೇಶದ ಬಾವುಟ ಅಂತ ಬದುಕಿರೋ ನಾವು. ಆ ಬಾವುಟ ಮುಟ್ಟಿದ್ರೆ ಬಿಡಲ್ಲ. ಹಡ್ಸಿ ಮಗನ
ನನ್ನ ಕಣ್ ಮುಂದೆ ಹುಡುಗಿನ ಬಟ್ಟಿದ್ರೆ ಬಿಡ್ತೀವ? ಇದೇ ಈ ಕುರಿ ಕಾಲ ಕೊಡ್ಲಿಲ್ಲ ನಿನ್ನ ದೇಹ, ಈ ನಿನ್ನ ಡೆಡ್ ಬಾಡಿ ಇಂಚಿಂಚಾಗಿ ಕತ್ತರಿಸಿ ಹಾಕ್ಬಿಡ. ಬಾರಲ್ಲ ಗಂಡ ಸಾಕಿರೋದನ್ನು ಮುಟ್ಟಲ್ಲ. ಜಾತಕದಲ್ಲಿ ಶನಿ ಇದ್ರೆ ಕಂಟಕ ಅಂತಾರೆ. ನನ್ನ ಪಕ್ಕದಲ್ಲಿ ಇಂಥ ಹುಡುಗಿ ಇದ್ರೆ ನನಗೆ ರಾಶಿಕಾ ಅಂತಾರೆ. ನನ್ನ ಎದುರಿಗೆ ನೀನು ಬಂದರೆ ನಿನಗೆ ಏನಂತ ಕರೀತಾರೆ ಗೊತ್ತಾ? ಗಾಂಡು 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 ನನ್ನ ಮಗ ಅಂತ ಕರೀತಾರೆ. ಬೇಡ ವೀರ ಬೇಡ, ನಾನು ಮುಟ್ಟಿದರೆ ಸುಟ್ಟು ಹೋಗುವ ತಿರುಬಾಕಿ ನೀನು. ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಕೆಂಗಟ್ಟ ಕಾಳಿಂಗ ಸರ್ಪ. ಲೇ ಹೇಳಿ ನನ್ನ ಮಗನೇ, ಜುಟ್ಟು ಕತ್ತರಿಸ್ಕೊಳ ರೊಕ್ಕಲ್ಲ ಗಾಂಡೋ ಸೋಳೆ ಮಗನ. ಲೇ ಈ ನಿನ್ನಂತ ಕಚಡ ರವಡಿಗೆ ಹೆದರಿ ಈ ಹಣ್ಣನ್ನು ನಿನ್ನ ಕೈಗೆ ಬಿಟ್ಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲ. ಲೇ ಕೊನೆಯದಾಗಿ ನಿನ್ಗೆ ಮರ್ಯಾದೆಯಿಂದ ಹೇಳಿಕೊಡ್ತೀನಿ, ನೀನು ಗಂಡಸಾಗಿದ್ರೆ ಮುತ್ತು ನೋಡಿ ಹೇಳೋಣ. ಟಗರ್ ಟಗರ್ ಅಂತ ಹಾರಾಡಕ್ ಹೋಗ್ಬೇಡಿ ಟಗರ್ ನನ್ನ ಮಗನ. ಈ ನಿನ್ನ ಟಗರ್ನ ಆ ಕರವಂಚಿಯ ದೇವಿ ಮುಂದೆ ಬಲಿ, ನಿನ್ನ ಬಲಿ ಕೊಟ್ಟು ಬಿಡ್ತೇನೆ. ಈ ವಿಲನ್ನ ಕೆಣಕೋಕೆ ನಿನ್ನಂತಹ 200 ಗುಂಡಿಗೆ ಬೇಕು. ಈ ವಿಲನ್ನ ಕೆಣಕೋಕೆ ಬಂದವರು ನನ್ನ ಕೈಯಿಂದ ಹ್ಯಾಂಡಿ ಕಳಿಸ್ಕೊಂಡು ಹೋಗಿದ್ದಾರೆ. टगर इस बात सुन के एक गली का कुत्ते की कहानी याद आ गई। ये गली का कुत्ता जंगल गया था। पहले पहले सब डर गए, मगर बाद में मेरा जैसा शिकार ने उसे ऐसा मौत दिया कि मरु जन्मदल्ली हुಟ್ಟೋಕೆ ಆ ದೇವರು ಕೂಡ ಯೋಚನೆ ಮಾಡುತ್ತಿದ್ದ। ऐसा ही तेरा मौत मारूंगा बेटे। ಟಗರಾಗಲಿ ಪಗರಾಗಲಿ ಈ ನನ್ನ ಚತುರಂಗದಲ್ಲಿ बहादुर लोग ना भागते ना किसी को भगाते। ले बेटा, जो चीज पसंद आती है लक्ष्मी, आई लव यू। एक दिन तेरा पैर में तेरे बोन में से उठा लेकर ना गया, तू क्या उखाड़ लेता वो उखाड़ ले। ಈ ನಿನ್ನ ಟಗರಾಗಲಿ ಈ ನಿನ್ನ ಟಗರಾಗಲಿ ಈ ನನ್ನ ಚದುರಂಗದಲ್ಲಿ ಹೇಗೆ ಬಿದ್ದು ಮಣ್ಣು ಮುಕ್ಕುತ್ತೆ ಅಂತ ನೋಡೇ ಬಿಡೋಣ। ಬರ್ತೀನಿ ಮಗನೇ, ಉಷಾ। ಹೋಗಲೇ ಹೋಗು,
ವಿಲನ್ ವಿಲನ್ ಅಂತ ಹಾರಾಡುವ ನೀನೊಬ್ಬ ಷಂಡನ ಮಗ. ಹಾ, ಯಾರಮ್ಮ ನೀನು? ಒಂಟಿಯಾಗಿ ಈ ಜಾಗದಲ್ಲಿ ಓಡಾಡಬಾರದು. ಹೋಗಿಬಿಡು ನಿಮ್ಮ ಮನೆ ಕಡೆಗೆ. ನಾನು ಈ ಊರಿನ ಎಮ್ಮೆಲೆ ವೀರಗೌಡನ ತಂಗಿ. ನೋಡಿ, ಈ ಕುಂತಿನಿಂದ ಪಾರು ಮಾಡಿದ ನಿಮಗೆ ಶರಣಾರ್ಥಿಗಳು. ಓಹೋ, ಪಂಜೊಳಗಿಟ್ಟ ಸಾಕಿದ ಅರಗಿಣಿಗೆ ಈ ಪರಿಸ್ಥಿತಿ ಇರಲಿ. ನಿಲ್ಲಿ. ನೋಡಿ, ನಿಮ್ಮ ಸೂರ್ಯ, ನಿಮ್ಮ ಧೈರ್ಯ, ನಿಮ್ಮ ಎಲ್ಲ ಸಾಹಸವನ್ನು ನಾನು ತುಂಬಾ ಮೆಚ್ಚಿಕೊಂಡಿದ್ದೀನಿ. ನೋಡಿ, ನೀವು ನನ್ನ ಗಂಡನಾಗಬೇಕೆಂಬ ನನ್ನ ಆಸೆಯನ್ನು ಈಡೇರಿಸಿರ ನಿಮ್ಮ ಪಾದ ಹಿಡಿದು ಬಿಡಿ. ಛೇ, ಎದ್ದೇಳು ಲಕ್ಷ್ಮಿ, ಎದ್ದೇಳು. ಎಂತಾರ ನಿರ್ಧಾರ ನಿನ್ನದು? ಮೊದಲೇ ಆ ನಿಮ್ಮಣ್ಣ ನನ್ನ ವೈರಿ. ಅದಲ್ಲದೆ ನೀನು ತುಂಬಾ ಶಾಲೆ ಕಲಿತ ಹುಡುಗಿ. ನಾನು ಶಾಲೆ ಕಲಿಯಲಾರದ ಶತದಡ್ಡ ಹೆಬ್ಬೆಟ್ಟು. ನಮಗೆ ನಿಮಗೆ ಎಲ್ಲಿಂದ ಹೊಂದಾಣಿಕೆ ಆಗಬೇಕು? ಹಿಂದೆ ಪಡೆದುಕೋ ನಿನ್ನ ಮಾತನ್ನು. ಪ್ರೀತಿ ಪ್ರೇಮಕ್ಕೆ ಯಾವ ಅಂತರವೂ ಇಲ್ಲ. ನಾನು ಕಲಿತವಳಾದ್ರೇನು, ಶ್ರೀಮಂತರ ತಂಗಿ ಆದ್ರೇನು. ನೋಡಿ, ಸದಾ ನಿಮ್ಮ ಪಾದ ಸೇವಿಕೆ ಆಗಿ ನಿಮ್ಮ ಕುರಿ ಮರಿಗಳನ್ನು ಮೇಯಿಸುತ್ತಾ ಈ ನಾಡಿನಲ್ಲಿ ನಿಮ್ಮ ಹೆಸರನ್ನು ತರುತ್ತೇನೆ. ನೀವು ಮಾತ್ರ ನನ್ನ ಕೈ ಬಿಡಬೇಡಿ. ಅಯ್ಯೋ ಶಿವ, ಕೊನೆಗೂ ಆಣೆ ಪ್ರಮಾಣ ಮಾಡೇ ಬಿಟ್ಯಾ? ತಂದೆ ಶ್ರೀ ಸದಾಶಿವ, ಈ ವಿಷಯ ನಮ್ಮ ಅಣ್ಣನಿಗೆ ಹೇಗಪ್ಪ ಹೇಳೋದು? ಓ, ಇದೊಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ. ಹಾ, ಅಂದು ಆ ಕಾಳಿದಾಸನ ಹೆಂಡತಿ ಅವನ ಗಂಡನನ್ನು ಕವಿರತ್ನನಾಗಿ ಮಾಡಿದಳು. ಇಂದು ನಿಮ್ಮ ಈ ಹೆಂಡತಿ ಈ ನಾಡಿಗೆ ಮಹಾರಾಜನಾಗಿ ಮಾಡ್ತಾಳೆ. ಇದು ನಿಮ್ಮ ಆಣೆ. ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ. ನಿಮ್ಮ ಆಣೆ, ನನ್ನ ಆಣೆ, ಈ ಒಣದೇವಿಯ ಮೇಲಾಣೆ. ನನ್ನ ಮಾತನ್ನು ನಂಬಿ. ಸರಿ, ಆಯ್ತು. ಮದುವೆ ಅಂತಾದರೆ ನಮ್ಮನ್ನ ಕೇಳೇ ಆಗೋದು. ಇದಕ್ಕೆ ನೀನು ಒಪ್ಪಿಗೆ ಇದೆ ತಾನೆ? ಅಯ್ಯೋ ನನ್ನ ರಾಜ, ನಾನೇ ಇಷ್ಟಪಟ್ಟು ಕೇಳ್ತಾ ಇದ್ದೀನಿ ಅಂದ್ರೆ ಇನ್ನು ಕೇಳ್ತಾ ಇದ್ದೀರಲ್ಲ ನೀವು. ಬಾ ನನ್ನ ರಾಜ. ಐ ಲವ್ ಯು ರಾಜ, ಐ ಲವ್ ಯು. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ ಖುಷಿಯಾಗಿ ನನ್ನ ಸೇರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ ಖುಷಿಯಾಗಿ ನನ್ನ ಸೇರಿ. ನರನಾಡಿಯಲ್ಲ ಇಲ್ಲವೇ ಎದೆಯಾಳದಲ್ಲಿ ಹಾರಿದೆ. ನಮ್ಮ ಕಣ್ಣಂಚಲಿ ಸಂತೋಷವಾಯ್ತು ನನ್ನ ಬೇರೆಯಲೇ. ಬರುವಾಸ ಬಂದು ಶಾಯರಿ. ಸುಕುಮಾರಿ ಸುಕುಮಾರಿ ಹೃದಯಾನ ಕದ್ದ ಚೋರಿ. ಸುಕುಮಾರಿ ಸುಕುಮಾರಿ ಖುಷಿಯಾಗಿ ನನ್ನ ಸೇರಿ. ಮಳೆ ಬಂದ ಹಾಗೆ ಬಿಡು ಬಂದರೆ ನಗುವಾಗ ಕೆನ್ನೆ ಮುದಾಬರೆ. ಎದುರಲ್ಲೂ ಎಲ್ಲೆಲ್ಲೂ ನೀನೇ ಕಡೆ. ಎದುರಲ್ಲೂ ಎದುರು ಇದೆಲ್ಲ ನೀನೇ.
ನಡೆ ಲಕ್ಷ್ಮಿ, ನಿನ್ನನ್ನು ಮನೆ ಹತ್ರ ಬಿಟ್ಟು ಬರುತ್ತೇನೆ.